ಹೆಲೋ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ನಮ್ಮ ಕುಟೀರ. ಯಾವತ್ತಾದರೂ ನೀವೇ ಬೀಜ ಹಾಕಿ ಬೆಳೆಸಿರೋ ಗಿಡದಿಂದ ಒಂದು ಕಾಯಿ, ತರಕಾರಿ ಅಥವಾ ಹಣ್ಣನ್ನು ಕಿತ್ತು ತಿಂತಿದ್ದೀರಾ? ಅದರ ರುಚಿ ಹೆಂಗಿರುತ್ತೆ ಅಂತ ಗೊತ್ತಾ? ಸಖತ್ತಾಗಿರುತ್ತೆ. ನೀವು ಟ್ರೈ ಮಾಡಿದರೆ ನಿಮಗೆ ಗೊತ್ತಾಗಿರುತ್ತೆ. ಇದು ನಮ್ಮ ತೋಟದಲ್ಲೇ ಬೆಳೆದಿರೋ ಒಂದು ತರಕಾರಿ ಗಿಡ. ಈ ತರಕಾರಿ ಯಾವುದು ಅಂದರೆ ಇದ್ರ ಹೆಸರು ಕ್ಲೋವ್ ಬೀನ್ಸ್. ಇದನ್ನ ಕನ್ನಡದಲ್ಲಿ ಏನಂತಾರೆ ಅಂತ ನನಗೂ ಗೊತ್ತಿಲ್ಲ, ಗೂಗಲ್ ಮಾಡಿ ನೋಡಿ. ಇವತ್ತು ನಮ್ಮಮ್ಮ ಇದೇ ಕ್ಲೋವ್ ಬೀನ್ಸ್ನ ಕಿತ್ಕೊಂಡು ಒಂದೊಳ್ಳೆ ರೆಸಿಪಿ ಮಾಡೋದನ್ನು ತೋರಿಸ್ತಾರೆ. ಅದು ಹೇಗೆ ಮಾಡ್ತಾರೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೀಗ ಬನ್ನಿ ಈ ತರಕಾರಿ, ಈ ಕ್ಲೋವ್ ಬೀನ್ಸಲ್ಲಿ ರೆಸಿಪಿ ಏನು ಮಾಡ್ತಾರೆ ಅಂತ ನೋಡೋಣ. ಒಂದು ಬಾಣಲಿಯಲ್ಲಿ ನಾರ್ಮಲಾಗಿ ಎಲ್ಲ ರೆಸಿಪಿಗೂ ಹಾಕೋ ಥರನೇ ಎಣ್ಣೆ ಹಾಕಿ ಒಗ್ಗರಣೆ ಅಂದರೆ ಜೀರಿಗೆ, ಸಾಸಿವೆ ಹಾಕಲ್ಲ, ಕಡಲೆಬೇಳೆ, ಆಮೇಲೆ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಈ ಥರ ಎಲ್ಲ ಒಗ್ಗರಣೆ ಹಾಕಬೇಕು. ಅದನ್ನೇ ನಮ್ಮ ಅಮ್ಮನೂ ಮಾಡ್ತಿದ್ದಾರೆ, ನೀವು ನೋಡ್ಬೋದು. ಆಲ್ಮೋಸ್ಟ್ ಎಲ್ಲ ರೆಸಿಪಿಗೂ ಸ್ಟಾರ್ಟಿಂಗ್ ಇದೇ ಇರುತ್ತೆ, ಸೇಮ್. ಒಂಚೂರು ಆಲ್ಟ್ರೇಷನ್ ಮಾಡಬೇಕಾಗುತ್ತೆ. ಆಮೇಲೆ ಮೆಣಸಿನ್ಕಾಯಿ ಹಾಕಿದ್ರು. ಈಗ ಚೆನ್ನಾಗಿ ಕಟ್ ಮಾಡಿರೋ ಈರುಳ್ಳಿ ಇದೆಲ್ಲ ಹಾಕಿ ಚೆನ್ನಾಗಿ ಹುರ್ಕೊಬೇಕು. ಈಗ ಒಂಚೂರು ಉಪ್ಪು ಹಾಕಬೇಕು. ಈ ಉಪ್ಪು ರುಚಿಗೆ ಸ್ವಲ್ಪ ಕಾರಣ ಆದರೆ, ಇನ್ನೊಂದು ಕಾರಣ ಈ ಈರುಳ್ಳಿ ಬೇಗ ಮೆತ್ತಗಾಗಲಿ ಅಂತ ಹಾಕೋದಂತೆ. ನನಗೂ ಗೊತ್ತಿರಲಿಲ್ಲ, ಇದನ್ನ ನಮ್ಮ ಅಮ್ಮನೇ ಹೇಳ್ಕೊಟ್ಟಿದ್ದು. ಈಗ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡೋಕ್ಕೆ ಬಿಟ್ಟು ಮತ್ತೆ ಒಂಚೂರು ಮಿಕ್ಸ್ ಮಾಡಬೇಕು, ಅದು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ. ಈಗ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಬೇಯಿಸ್ಕೊಳ್ಬೇಕು. ಆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆಗಬೇಕಂತೆ. ಅದಾದಮೇಲೆ ಸ್ವಲ್ಪ ಹೀಗೆ ಫ್ರೈ ಆದಮೇಲೆ 1-2 ಟೊಮ್ಯಾಟೊನ ಆಲ್ರೆಡಿ ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರಬೇಕು. ಅದನ್ನ ಇವಾಗ ಹಾಕಬೇಕು. ಇವಾಗ ಹಾಕಿ ಅದನ್ನು ಮತ್ತೆ ಚೆನ್ನಾಗಿ ಫ್ರೈ ಮಾಡೋಕ್ಕೆ ಬಿಡಬೇಕು. ಒಳಗೆ ನಾವಿಲ್ಲಿ ಈ ರೆಸಿಪಿ ಮಾಡ್ತಿದ್ರೆ ಆಚೆ ಎಷ್ಟು ಜೋರಾಗಿ ಮಳೆ ಬರ್ತಿದೆ ಗೊತ್ತಾ? ಮಳೆ ಸೌಂಡು ಕೇಳೋಕ್ಕೆ ಸಖತ್ತಾಗಿರುತ್ತೆ ಅಲ್ವಾ? ಈ ಥರ ಜೋರಾಗಿ ಮಳೆ ಬರ್ತಿರ್ಬೇಕಾದ್ರೆ ನೀವೇನು ಮಾಡ್ತೀರಾ? ನಮ್ಮ ಮನೇಲಂತೂ 1 ಕಪ್ ಫಿಲ್ಟರ್ ಕಾಫಿ, 1 ಪ್ಲೇಟ್ ಬಜ್ಜಿ ಇದ್ದರೆ ಸಖತ್ತಾಗಿರುತ್ತೆ. ನಿಮಗೂ ಇದೇ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈಗ ಈ ರೆಸಿಪಿಗೆ 1 ಟೇಬಲ್ ಸ್ಪೂನಷ್ಟು ಖಾರ ಪುಡಿ, ಧನಿಯಾ ಪುಡಿ, ಆಮೇಲೆ ಒಂಚೂರು ಅರಿಶಿನ ಹಾಕಬೇಕು. ಜೊತೆಗೆ 1 ಟೀ ಸ್ಪೂನಷ್ಟು, 2 ಟೀ ಸ್ಪೂನಷ್ಟು ಸಕ್ಕರೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಫ್ರೈ ಆಗಕ್ಕೆ ಬಿಡಬೇಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಈಗಾಗಲೇ ಕಟ್ ಮಾಡಿ ಇಟ್ಕೊಂಡಿರೋ ಕ್ಲೋವ್ ಬೀನ್ಸ್ನ ಹಾಕ್ತಿದ್ದೀವಿ. ಇದೇ ಅಲ್ವಾ ಈ ರೆಸಿಪಿಗೆ ಮೇನ್ ಇಂಗ್ರೀಡಿಯೆಂಟ್. ನಾನಂತೂ ತರಕಾರಿ ತಿನ್ನೋದು ತುಂಬ ಕಷ್ಟಪಡ್ಕೊಂಡು ತಿಂತೀನಿ. ನನ್ನ ಥರನೇ ಎಲ್ಲರೂ ಆಲ್ಮೋಸ್ಟ್ ಇರ್ತಾರೆ ಅಂದ್ಕೊಂಡಿದ್ದೀನಿ. ಸೊ ನಿಮಗೂ ಈ ತರಕಾರಿ ತಿನ್ನೋದಂದರೆ ಇಷ್ಟ ಇಲ್ಲ ಅಂದರೆ ನೀವು 100% ಈ ರೆಸಿಪಿನ ಟ್ರೈ ಮಾಡಬೇಕು. ಯಾಕಂದರೆ ನಮ್ಮ ಅಜ್ಜಿ, ನಮ್ಮಮ್ಮ ಇವರು ಈ ರೆಸಿಪಿನ ಮಾಡಿಕೊಟ್ಟಾಗ ನಾನು ಎಷ್ಟು ಅಂದರೆ ಅಷ್ಟು ಹೆಸಿಟೇಷನಿಂದ ತಿಂದೆ. ಆದರೆ ತಿಂದಾಗ ಅದರಲ್ಲಿ ಒಂದು ತರಕಾರಿ ಇದೆ ಅಂತಲೇ ನಂಗೆ ಗೊತ್ತಾಗಿಲ್ಲ. ಹೆಲ್ತಿ ರೆಸಿಪಿ ಇಷ್ಟು ಟೇಸ್ಟಿಯಾಗಿದ್ದರೆ ಯಾರು ತಾನೇ ಟ್ರೈ ಮಾಡಲ್ಲ? ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈಗ ಬನ್ನಿ ನನ್ನ ಜೊತೆ ಸೌಂಡ್ ಆಫ್ ರೈನ್ ಕೇಳಿ. ಮಳೆಯ ಸೌಂಡು ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ.